ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಆರ್ ಎನ್ ಸಿ ಲೈಫ್ ಸ್ಟೈಲ್ ಕಾರ್ನರ್. ಫ್ರೆಂಡ್ಸ್, ನಮ್ಮೆಲ್ಲರಿಗೂ ಯಾವುದಾದ್ರೂ ಒಂದು ರೀತಿಯ ಹೇರ್ ಪ್ರಾಬ್ಲಮ್ ಇದ್ದೇ ಇರುತ್ತೆ. ಕೆಲವರಿಗೆ ಹೇರ್ ಫಾಲ್ ಆಗ್ತಿರುತ್ತೆ, ಇನ್ನು ಕೆಲವರಿಗೆ ಪ್ರೀ ಮೆಚೂರ್ ಗ್ರೇ ಹೇರ್ ಇರುತ್ತೆ, ಹಾಗೆ ಇನ್ನು ಕೆಲವರಿಗೆ ಡ್ಯಾಂಡ್ರಫ್ ಇರುತ್ತೆ, ಹಾಗೆ ಸ್ಪ್ಲಿಟ್ ಎಂಡ್ಸ್ ಕೂಡ ಇರುತ್ತೆ. ಈ ಎಲ್ಲ ಒಂದು ಪ್ರಾಬ್ಲಮ್ಸಿಗೂ ಕೂಡ ಒಂದೇ ಒಂದು ಸೊಲ್ಯೂಷನ್ ಆಗಿರುವಂಥ ಒಂದು ಹರ್ಬಲ್ ಹೇರ್ ಆಯಿಲ್ ಮಾಡೋದು ಹೇಗೆ ಅಂತ ನಾನು ಇವತ್ತು ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ನೋಡೋಣ ಬನ್ನಿ. ಹಾಗಿದ್ರೆ ಈ ಒಂದು ಹರ್ಬಲ್ ಹೇರ್ ಆಯಿಲ್ ಮಾಡಲಿಕ್ಕೆ ಯಾವೆಲ್ಲ ಸಾಮಗ್ರಿಗಳು ಬೇಕಾಗುತ್ತೆ, ಹಾಗೆ ಹೇಗೆ ಮಾಡೋದು ಅಂತ. ಯಾವುದಾದ್ರೂ ಸ್ವಲ್ಪನೂ ನೀರು ಇಲ್ಲದೆ ಇರುವಂತಹ ಒಂದು ಪಾತ್ರೆನ ತಗೊಳ್ಳಿ. ನಾನು ಇಲ್ಲೊಂದು ಕಡಾಯಿ ತೊಗೊಂಡಿನಿ. ಇದಕ್ಕೆ ಒಂದು 100 ಗ್ರಾಮ್ ಆಗೋಷ್ಟು ಕೊಬ್ಬರಿ ಎಣ್ಣೆ ನಾನು ಇಲ್ಲಿ ಹಾಕ್ಕೊಳ್ತಿದ್ದೀನಿ. ನಿಮಗೆ ಬೇಕಿದೆ ನೀವು ಕ್ಯಾಸ್ಟರ್ ಆಯಿಲ್ ಅಂದರೆ ಹರಳೆಣ್ಣೆ ಅಥವಾ ಬಾದಾಮಿ ಎಣ್ಣೆ, ಹಾಗೆ ಎಳ್ಳೆಣ್ಣೆ, ಇವುಗಳನ್ನು ಕೂಡ ಉಪಯೋಗಿಸ್ಕೊಂಡು ನೀವು ಈ ಒಂದು ಹರ್ಬಲ್ ಹೇರ್ ಆಯಿಲ್ ಮಾಡ್ಬೋದು. ನಾನಿಲ್ಲಿ ಒಂದು 100 ಗ್ರಾಮ್ ಆಗುವಷ್ಟು ಕೊಬ್ಬರಿ ಎಣ್ಣೆನ ಯೂಸ್ ಮಾಡ್ತಿದ್ದೀನಿ. ಕೊಬ್ಬರಿ ಎಣ್ಣೆ ನಮ್ಮ ಕೂದಲನ್ನು ಮಾಯಿಶ್ಚರೈಸ್ ಮಾಡುತ್ತೆ, ಹಾಗೆ ನಮ್ಮ ಕೂದಲಿಗೆ ಇರುವಂತಹ ಕೆಲವೊಂದು ಪ್ರಾಬ್ಲಮ್ಸನ್ನು ಕೂಡ ಕೊಬ್ಬರಿ ಎಣ್ಣೆಯಿಂದ ನಾವು ಕಡಿಮೆ ಮಾಡ್ಕೊಬಹುದು. ನಮ್ಮ ಕೂದಲನ್ನು ಮಾಯಿಶ್ಚರೈಸ್ ಆಗಿರಲಿಕ್ಕೆ, ಶೈನಿ ಆಗಿರಲಿಕ್ಕೆ ಈ ಒಂದು ಎಣ್ಣೆ ನಮಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಮತ್ತು ನಾನಿಲ್ಲಿ ಯೂಸ್ ಮಾಡ್ತಿರುವಂಥದ್ದು ಈ ಎಣ್ಣೆಗಾಗಿ ಕರಿಬೇವಿನ ಸೊಪ್ಪನ್ನು ಯೂಸ್ ಮಾಡ್ತಿರುವಂಥದ್ದು. ಸ್ವಲ್ಪ ಎಣ್ಣೆ ಕಾದ ನಂತರ ಒಂದು ಹಿಡಿಯಾಗುವಷ್ಟು ಕರಿಬೇವಿನ ಎಲೆಗಳನ್ನು ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಕರಿಬೇವಿನ ಸೊಪ್ಪಿನಲ್ಲಿರುವಂತಹ ಬೀಟೋ ಕ್ಯಾರಟಿನ್ ಹಾಗೂ ಪ್ರೋಟೀನ್ ಅಂಶಗಳು ನಮ್ಮಲ್ಲಿರುವಂತಹ ಹೇರ್ ಫಾಲ್ ಸಮಸ್ಯೆಯನ್ನು ಕಡಿಮೆ ಮಾಡುತ್ತೆ, ಹಾಗೆ ನಮ್ಮ ಒಂದು ಹೇರ್ ಗ್ರೋತ್ ಮಾಡಲಿಕ್ಕೆ ಕೂಡ ಇದು ಹೆಲ್ಪ್ ಮಾಡುತ್ತೆ. ಅಷ್ಟೇ ಅಲ್ಲದೆ ಫ್ರೆಂಡ್ಸ್, ನಮ್ಮ ತಲೆಯಲ್ಲಿರುವಂಥ ಡ್ಯಾಂಡ್ರಫ್ ಕೂಡ ಇದು ಕಡಿಮೆ ಮಾಡುತ್ತೆ. ಮತ್ತು ನಾನಿಲ್ಲಿ ಯೂಸ್ ಮಾಡ್ತಿರುವಂಥದ್ದು ಈರುಳ್ಳಿ. ಈರುಳ್ಳಿ ನಾನಿಲ್ಲಿ ಒಂದು 1/2 ಈರುಳ್ಳಿ ಆಗುವಷ್ಟು ಯೂಸ್ ಮಾಡ್ತಿರುವಂಥದ್ದು. ಈರುಳ್ಳಿನಲ್ಲಿ ಸಲ್ಫರ್ ಇರುತ್ತೆ, ಇದು ನಮ್ಮ ಹೇರ್ ಫಾಲ್ ಆಗ್ತಿರುವಂಥ ಸಮಸ್ಯೆಯನ್ನು ಕಡಿಮೆ ಮಾಡುತ್ತೆ. ಅಷ್ಟೇ ಅಲ್ಲದೆ ಇದರಲ್ಲಿರುವಂತಹ ಒಂದು ಕೊಲಾಜಿನ್ ಅಂಶ ನಮ್ಮ ಹೇರ್ ಗ್ರೋತ್ ಆಗಲಿ ಕೂಡ ತುಂಬಾ ಹೆಲ್ಪ್ ಮಾಡುತ್ತೆ. ನಾನಿಲ್ಲಿ 1/2 ಈರುಳ್ಳಿ ಆಗುವಷ್ಟನ್ನು ತಗೊಳ್ತಾ ಇದ್ದೀನಿ. ಅಲೋವೆರಾ ಯೂಸ್ ಮಾಡ್ತಾ ಇದ್ದೀನಿ. ಅಲೋವೆರಾದಲ್ಲಿರುವಂಥ ಮುಳ್ಳಂಶಗಳನ್ನು ಮಾತ್ರ ನಾನು ಇಲ್ಲಿ ತೆಗಿತಾ ಇರುವಂಥದ್ದು, ಸಿಪ್ಪೆನ ತೆಗಿತಾ ಇಲ್ಲ. ಮುಳ್ಳಂಶಗಳನ್ನು ತೆಗೆದು ಸಣ್ಣದಾಗಿ ಕಟ್ ಮಾಡಿಕೊಂಡು ಈ ಒಂದು ಎಣ್ಣೆಗೆ ಹಾಕ್ಕೊಬೇಕಾಗುತ್ತೆ. ಅಲೋವೆರಾ ನಮ್ಮ ಹೇರ್ನ ಸಮಸ್ಯೆಗಳಾಗಿರುವಂಥ ಹೇರ್ ಫಾಲ್ ಆಗಿರ್ಬೋದು, ಹಾಗೆ ಡ್ಯಾಂಡ್ರಫ್ ಸಮಸ್ಯೆ ಆಗಿರ್ಬೋದು, ಸ್ಪ್ಲಿಟ್ ಎಂಡ್ಸ್ ಆಗಿರ್ಬೋದು, ಇವೆಲ್ಲ ಒಂದು ಕಡಿಮೆ ಮಾಡಿ ನಮ್ಮ ಹೇರನ್ನು ಶೈನಿ ಆಗಿ, ಸಾಫ್ಟ್ ಆಗಿ, ಹಾಗೆ ಗ್ಲಾಸಿ ಆಗಿ ಇರಿಸೋದಕ್ಕೆ ಇದು ಸಹಾಯ ಮಾಡುತ್ತೆ. ಫ್ರೆಂಡ್ಸ್, ಅದಕ್ಕೋಸ್ಕರ ನಾನಿಲ್ಲಿ ಅಲೋವೆರಾ ಯೂಸ್ ಮಾಡ್ತಿದ್ದೀನಿ. ಈಗಾಗಲೇ ನೀವು ನೋಡಿರಬಹುದು, ಎಲ್ಲ ಒಂದು ಹರ್ಬಲ್ ಹೇರ್ ಆಯಿಲ್ಗಳಲ್ಲೂ ಕೂಡ ಅಲೋವೆರಾ ಯೂಸ್ ಮಾಡಿರ್ತಾರೆ, ಅಲೋವೆರಾ ಹಾಕಿದ್ದೀವಿ ಅಂತ ಅಡ್ವರ್ಟೈಸ್ ಮಾಡ್ತಿರ್ತಿರ್ತಾರೆ. ಅಲೋವೆರಾ ನಮ್ಮ ಹೇರ್ಗಷ್ಟೇ ಅಲ್ಲದೆ ಸ್ಕಿನ್ನಿಗಾಗಿರ್ಬೋದು, ಹೆಲ್ತ್ಗಾಗಿರ್ಬೋದು ತುಂಬಾ ಯೂಸ್ಫುಲ್ ಆಗಿರುವಂಥದ್ದು. ಈ ಒಂದು ಎಣ್ಣೆ ಕಾಯಲಿಕ್ಕೆ ನಮಗೆ ಏನಿಲ್ಲ ಅಂದರೆ ಒಂದು 10-15 ನಿಮಿಷ ಆಗುತ್ತೆ. ಫ್ರೆಂಡ್ಸ್, ಅಷ್ಟರಲ್ಲಿ ನಮ್ಮ ಒಂದು ಹೇರ್ ಫಾಲ್ಗೆ ಆಗಿರ್ಬೋದು ಅಥವಾ ನಮ್ಮ ಹೇರ್ ಸಮಸ್ಯೆಗಳಾಗಿ ಏನೇನಿದೆ ಅದೆಲ್ಲ ಅದಕ್ಕೂ ಕಾರಣ ಏನು ಅಂತ ನೋಡೋಣ. ಮೊದಲಿಗೆ ನೋಡೋದಾದ್ರೆ ನಮ್ಮ ಹೇರ್ ಪ್ರಾಬ್ಲಮ್ಸ್ ಆಗೋದಕ್ಕೆ ಮೇಯ್ನ್ ಕಾರಣ ಬಂದು ನ್ಯೂಟ್ರಿಯೆಂಟ್ಸ್ ಡೆಫಿಷಿಯನ್ಸಿ. ಈ ಒಂದು ನ್ಯೂಟ್ರಿಯೆಂಟ್ಸ್ ಎಲ್ಲ ಕಡಿಮೆ ಆಗ್ತಿರೋದ್ರಿಂದ ಕೂಡ ನಮ್ಮ ಹೇರ್ ಫಾಲ್ ಆಗಿರ್ಬೋದು, ಡ್ಯಾಂಡ್ರಫ್ ಆಗಿರ್ಬೋದು, ಇದೆಲ್ಲ ಒಂದು ಸಮಸ್ಯೆಗಳು ನಮ್ಮನ್ನು ಕಾಡ್ತಾ ಇರುತ್ತೆ. ನಾವು ಬ್ಯಾಲೆನ್ಸ್ಡ್ ಡಯೆಟ್ ಫಾಲೋ ಮಾಡದೇ ಇರೋದ್ರಿಂದ ಕೂಡ ಈ ಒಂದು ಹೇರ್ ಫಾಲ್ ಆಗುತ್ತೆ. ಅಷ್ಟೇ ಅಲ್ಲದೆ ಫ್ರೆಂಡ್ಸ್, ನಾವು ತಿನ್ನುವ ಆಹಾರದಲ್ಲಿ ಒಂದು ಹಣ್ಣು, ತರಕಾರಿ, ಬೇಳೆಕಾಳುಗಳು, ಡ್ರೈ ಫ್ರೂಟ್ಸ್, ಸೊಪ್ಪು ಇದನ್ನೆಲ್ಲ ಪ್ರತಿನಿತ್ಯ ನಾವು ತೊಗೋಬೇಕಾಗುತ್ತೆ. ಆದರೆ ನಾವು ಆ ರೀತಿ ಮಾಡೋದಿಲ್ಲ, ಬೇಡದೇ ಇರೋದನ್ನೆಲ್ಲ ತಿಂತೀವಿ. ಹಾಗಾಗಿ ನಮಗೆ ಈ ರೀತಿ ಒಂದು ಡೆಫಿಷಿಯನ್ಸಿ ಆಗಿ ನಮಗೆ ಹೇರ್ ಫಾಲ್ ಆಗುತ್ತೆ. ನಮಗೆ ದೇಹಕ್ಕೆ ಬೇಕಾಗಿರೋ ಎಲ್ಲ ಪೋಷಕಾಂಶಗಳು ಈ ಒಂದು ಬ್ಯಾಲೆನ್ಸ್ಡ್ ಡಯಟಿಂದ ಸಿಗುತ್ತೆ. ನಮ್ಮ ದೇಹಕ್ಕೆ ಬೇಕಾಗಿರುವಂಥ ಎಲ್ಲ ಒಂದು ಪೋಷಕಾಂಶಗಳನ್ನು ಬಾಡಿ ಮೊದಲಿಗೆ ಸಪ್ಲೈ ಮಾಡಿ ನೆಕ್ಸ್ಟ್ ನಮ್ಮ ಹೇರ್ಗೆ ಕಳಿಸುತ್ತೆ. ನಮ್ಮ ಬಾಡಿಗೆ ಸಾಕಾಗಲಿಲ್ಲ ಅಂದರೆ ಪೋಷಕಾಂಶಗಳೆಲ್ಲ ಅದು ಹೇರ್ಗೆ ಕಳಿಸೋದನ್ನು, ಸಪ್ಲೈ ಮಾಡೋದನ್ನು ನಿಲ್ಲಿಸುತ್ತೆ. ಮತ್ತು ನಮಗೆ ಬೇಕಾಗಿರುವಂಥ ಐರನ್, ಕ್ಯಾಲ್ಶಿಯಂ ಆಗಿರ್ಬೋದು, ಪ್ರೋಟೀನ್ ಅಂಶ ಆಗಿರ್ಬೋದು, ವಿಟಮಿನ್ಸ್ ಆಗಿರ್ಬೋದು ಸಮ ಪ್ರಮಾಣದಲ್ಲಿ ನಾವು ತಿನ್ನಬೇಕಾಗುತ್ತೆ. ಎಲ್ಲ ಒಂದು ಹಣ್ಣು, ತರಕಾರಿ, ಸೊಪ್ಪು ಎಲ್ಲ ಒಂದು ಪ್ರತಿನಿತ್ಯ ತಿನ್ನೋದ್ರಿಂದ ಇವೆಲ್ಲ ಒಂದು ನಮಗೆ ಪೋಷಕಾಂಶಗಳು ನಮ್ಮ ಬಾಡಿಗೆ ಸಿಗುತ್ತೆ. ಇದರಿಂದ ಕೂಡ ನಮ್ಮ ಹೇರ್ ಸಮಸ್ಯೆಗಳು ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗುತ್ತೆ. ಮತ್ತು ಇನ್ನೂ ಒಂದು ಕಾರಣ ನೋಡೋದಾದರೆ ಹೇರ್ ಕೇರ್ ಮಾಡ್ಕೊಳ್ಳದೇ ಇರುವಂಥದ್ದು. ನಮ್ಮ ಕೂದಲನ್ನು ನಾವು ಸರಿಯಾಗಿ ಆರೈಕೆ ಮಾಡದೇ ಇರೋದ್ರಿಂದ ಕೂಡ ಹೇರ್ ಫಾಲ್ ಆಗುತ್ತೆ, ಹಾಗೆ ಡ್ಯಾಂಡ್ರಫ್ ಕೂಡ ಆಗುತ್ತೆ, ಸ್ಪ್ಲಿಟ್ ಎಂಡ್ಸ್ ಆಗುತ್ತೆ, ಇದೆಲ್ಲ ಒಂದು ಆಗುತ್ತೆ. ನಾನಿಲ್ಲಿ 1 ಸ್ಪೂನ್ ಆಗುವಷ್ಟು ಆಮ್ಲ ಪೌಡರ್ ಹಾಕ್ಕೊಳ್ತಿದ್ದೀನಿ. ಬೆಟ್ಟದ ನೆಲ್ಲಿಕಾಯಿಯನ್ನು ಪೌಡರ್ ಮಾಡಿ ಹಾಕ್ಕೊಳ್ತಿದ್ದೀನಿ. ಹಾಗೆ ಮೆಂತ್ಯ ಕೂಡ 1 ಸ್ಪೂನ್ ಆಗುವಷ್ಟು ಇಲ್ಲಿ ಪೌಡರ್ ಮಾಡಿ ಇಟ್ಕೊಂಡಿರುವಂಥದ್ದು. ಮೆಂತ್ಯ ಕಾಳುಗಳನ್ನು ಪೌಡರ್ ಮಾಡಿ ಇಟ್ಕೊಂಡಿರುವಂಥದ್ದನ್ನು ಇದನ್ನು ಹಾಕ್ಕೊಂಡಿದ್ದಕ್ಕೆ ಕಾಯಿಸ್ಕೊಳ್ತಾ ಇದ್ದೀನಿ. ಈಗ ಇದು ಕಾದಿದೆ, ಪೂರ್ತಿಯಾಗಿ ಎಣ್ಣೆ ಕಾದಿದೆ. ಇದನ್ನು ನಾವು ಸ್ವಿಚ್ ಆಫ್ ಮಾಡ್ಕೊಳ್ಳೋಣ ಸ್ಟವನ್ನು. ಇದು ಒಂದು ನೈಟ್ ಪೂರ್ತಿ ಇದೇ ಪಾತ್ರೆಯಲ್ಲೇ ಇರಬೇಕಾಗುತ್ತೆ, ಆಗ ಇದರಲ್ಲಿರುವಂತಹ ಎಲ್ಲ ಒಂದು ಅಂಶಗಳು ಎಣ್ಣೆಗೆ ಇಟ್ಕೊಳ್ಳುತ್ತೆ. ಅದಕ್ಕೋಸ್ಕರ ಇದನ್ನು ಹೀಗೆ ಇಟ್ಬಿಡೋಣ. ಮರುದಿನ ಇದನ್ನು ನಾವು ಸ್ಟ್ರೈನ್ ಮಾಡ್ಕೊಬೇಕಾಗುತ್ತೆ, ಇನ್ನೊಂದು ಗಾಜಿನ ಜಾಡಿಗೆ ಇದನ್ನು ನಾವು ಟ್ರಾನ್ಸ್ಫರ್ ಮಾಡ್ಕೊಬೇಕಾಗುತ್ತೆ.
ನಾವಿದರಲ್ಲಿ ಯೂಸ್ ಮಾಡಿರುವಂಥ ಆಮ್ಲ ಬಂದು ಎಸೆನ್ಷಿಯಲ್ ಫ್ಯಾಟಿ ಆಸಿಡ್ಸ್ ಇದರಲ್ಲಿ ತುಂಬಾ ಇರುತ್ತೆ. ಇದು ಕೂದಲಿನ ಫಾಲಿಕಲ್ಸ್ಗೆ ತುಂಬ ಚೆನ್ನಾಗಿ ಅಬ್ಸರ್ವ್ ಆಗುತ್ತೆ. ಅಷ್ಟೇ ಅಲ್ಲದೆ ಇದರಿಂದ ನಾವು ಸಾಫ್ಟ್ ಶೈನಿಯಾಗಿ ದಟ್ಟವಾಗಿರುವಂಥ ಕೂದಲಿನ ಕೂಡ ಇದರಿಂದ ಪಡ್ಕೊಬಹುದು. ಅಷ್ಟೇ ಅಲ್ಲದೆ ನಮ್ಮ ಕೂದಲು ಪ್ರೀ ಮೆಚೂರ್ ಗ್ರೇ ಹೇರ್ಸ್ ಆಗ್ತಿದ್ರೆ, ವಯಸ್ಸಿಗೆ ಮೊದಲೇ ನಮ್ಮ ಕೂದಲು ಗ್ರೇ ಹೇರ್ಸ್ ಆಗ್ತಿದ್ರೆ ಈ ಒಂದು ಆಮ್ಲ ಯೂಸ್ ಮಾಡೋದ್ರಿಂದ ನಮ್ಮ ಕೂದಲು ತುಂಬ ಕಪ್ಪಾಗಿ ಬರುತ್ತೆ. ನಾವಿಲ್ಲಿ ಮತ್ತೊಂದು ಯೂಸ್ ಮಾಡಿರುವಂತಹ ಒಂದು ಇಂಗ್ರೀಡಿಯೆಂಟ್ ಬಂದು ಮೆಂತ್ಯ ಪೌಡರ್. ಮೆಂತ್ಯ ತುಂಬ ಪ್ರೋಟೀನ್ ಇರುವಂಥದ್ದು, ಹಾಗೆ ನಿಕೋಟಿನಿಕ್ ಆ್ಯಸಿಡ್ ಇರುತ್ತೆ. ಇದು ಡ್ಯಾಂಡ್ರಫ್ ಕಡಿಮೆ ಮಾಡುತ್ತೆ, ಹಾಗೆ ಸ್ಕಾಲ್ಪಲ್ಲಿ ಇಚ್ಚಿಂಗ್ ಇರೋದನ್ನು ಕೂಡ ಕಡಿಮೆ ಮಾಡುತ್ತೆ, ಡ್ರೈ ಹೇರ್ನ ಕಡಿಮೆ ಮಾಡುತ್ತೆ. ಅಷ್ಟೇ ಅಲ್ಲದೆ ಹೇರ್ ತಿನ್ನಾಗಿರೋರಿಗೆ ಹೇರ್ ತುಂಬ ದಪ್ಪವಾಗಿ ಮಂದವಾಗಿ ಬರೋದಕ್ಕೆ ಮೆಂತ್ಯ ಕೂಡ ಹೆಲ್ಪ್ ಮಾಡುತ್ತೆ. ಈ ಒಂದು ಹೇರ್ ಆಯಿಲನ್ನು ನೀವು ವಾರದಲ್ಲಿ ಒಂದು 2-3 ಬಾರಿ ತಲೆಗೆ ಹಾಕ್ಕೊಂಡು, ಒಂದು ನೈಟ್ ಪೂರ್ತಿ ಹಾಗೆ ಬಿಟ್ಟು, ಅಥವಾ ಮಾರ್ನಿಂಗ್ ಹಾಕ್ಕೊಂಡು ಈವ್ನಿಂಗ್ ಆದರೂ ನೀವು ತಲೆ ಸ್ನಾನ ಮಾಡಬೇಕಾಗುತ್ತೆ. ಈ ರೀತಿ ಮಾಡ್ತಾ ಬಂದರೆ ನಿಮ್ಮ ಕೂದಲಿನಲ್ಲಿರುವಂಥ ಎಲ್ಲ ಒಂದು ಸಮಸ್ಯೆಗಳನ್ನು ಕೂಡ ಈ ಒಂದು ಎಣ್ಣೆಯಿಂದ ಕಡಿಮೆ ಮಾಡ್ಕೊಬೋದು. ಫ್ರೆಂಡ್ಸ್, ಇಷ್ಟೇ ಅಲ್ಲದೆ ನಮ್ಮ ಹೇರ್ ಫಾಲ್ ಆಗಲಿಕ್ಕೆ ಅಥವಾ ನಮ್ಮ ಹೇರ್ ಸಮಸ್ಯೆಗಳು ಏನೇನಿದೆ ಅದೆಲ್ಲದಕ್ಕೂ ಹೆರಿಡಿಟಿ ಕೂಡ ಒಂದು ಕಾರಣ ಆಗಿರುತ್ತೆ. ನಮ್ಮ ಫ್ಯಾಮಿಲಿನಲ್ಲಿ ಯಾರಿಗಾದರೂ ಕೂದಲುದ್ರುವಂಥ ಸಮಸ್ಯೆ ಆ ಥರದ್ದು ಏನಾದರೂ ಇದ್ದರೆ ನಮಗೂ ಕೂಡ ಆ ಒಂದು ಪ್ರಾಬ್ಲಮ್ ಬರುತ್ತೆ. ವಂಶ ಪಾರಂಪರ್ಯವಾಗಿ ಕೂಡ ಈ ಒಂದು ಪ್ರಾಬ್ಲಮ್ ಬರುತ್ತೆ. ಮತ್ತು ನೋಡಿ, ಈ ಒಂದು ಎಣ್ಣೆನ ನಾನಿಲ್ಲಿ ಶೋಧಿಸ್ಕೊಳ್ತಾ ಇದ್ದೀನಿ. ನಾವು ಹೆಚ್ಚಾಗಿ ಸ್ಟ್ರೆಸ್ ಫೀಲ್ ಆಗೋದ್ರಿಂದ ಕೂಡ ನಮಗೆ ಹೇರ್ ಫಾಲ್ ಆಗುತ್ತೆ, ಡ್ಯಾಂಡ್ರಫ್ ಕೂಡ ಆಗುತ್ತೆ. ನಮ್ಮ ಹೇರನ್ನು ಸರಿಯಾಗಿ ವಾಶ್ ಮಾಡ್ಕೊಳ್ಳದೆ ಇರೋದ್ರಿಂದ, ಕೂಮ್ ಮಾಡ್ಕೊಳ್ಳದೆ ಇರೋದ್ರಿಂದ ಕೂಡ ನಮಗೆ ಹೇರ್ ಫಾಲ್ ಆಗುತ್ತೆ, ಡ್ಯಾಂಡ್ರಫ್ ಆಗುತ್ತೆ. ನೋಡಿ, ಈಗ ನಾನಿಲ್ಲಿ ವಿಟಮಿನ್ ಇ ಕ್ಯಾಪ್ಸುಲ್ ಒಂದು ಹಾಕ್ಕೊಳ್ತಾ ಇದ್ದೀನಿ. ಇದರಲ್ಲಿ ವಿಟಮಿನ್ ಇ ಆಯಿಲ್ ಇರುತ್ತೆ, ಇದನ್ನು ಕಟ್ ಮಾಡಿ ಇದರೊಳಗಡೆ ಇರುವಂಥ ಆಯಿಲನ್ನು ಮಾತ್ರ ನಾವು ಇದಕ್ಕೆ ಹಾಕ್ಕೊಬೇಕಾಗುತ್ತೆ. ಈ ವಿಟಮಿನ್ ಇ ಆಯಿಲ್ ಕೂಡ ನಮ್ಮ ಒಂದು ಹೇರ್ ಪ್ರಾಬ್ಲಮ್ಸ್ನ ಕಡಿಮೆ ಮಾಡುತ್ತೆ. ನಮ್ಮ ತಲೆಯಲ್ಲಿರುವಂಥ ಡ್ಯಾಂಡ್ರಸ್ ಸಮಸ್ಯೆ ಆಗಿರ್ಬೋದು, ಸ್ಪ್ಲಿಟ್ ಎಂಡ್ಸ್ ಆಗಿರ್ಬೋದು, ಎಲ್ಲವನ್ನು ಕಡಿಮೆ ಮಾಡಿ ನಮ್ಮ ಹೇರನ್ನು ಮಾಯಿಶ್ಚರೈಸ್ ಆಗಿಡಲಿಕ್ಕೆ ವಿಟಮಿನ್ ಇ ಆಯಿಲ್ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ನಾನು ಈಗಾಗಲೇ ನಿಮಗೆ ಹೇರ್ ಮಾಸ್ಕ್ ಒಂದು ತೋರಿಸಿದ್ದೆ, ಹೇರ್ ಪ್ಯಾಕ್ ಹೇಗೆ ಮಾಡ್ಕೊಳ್ಳೋದು ಅಂತ. ನೀವು ಯಾರಾದರೂ ನೋಡಿಲ್ಲ ಅಂದರೆ ನಾನು ಐ ಬಟನಲ್ಲಿ ಲಿಂಕ್ ಹಾಕಿರ್ತೀನಿ. ನೀವು ಆ ಒಂದು ಹೇರ್ ಪ್ಯಾಕನ್ನು ನೀವು ವಾರದಲ್ಲಿ 1 ಬಾರಿ ಅಥವಾ 2 ಬಾರಿ ಹಾಕ್ಕೊಳ್ಳೋದ್ರಿಂದ ಕೂಡ ನಿಮ್ಮ ಎಲ್ಲ ಕೂದಲಿನ ಸಮಸ್ಯೆಗಳನ್ನು ಕೂಡ ಇದರಿಂದ ಕಡಿಮೆ ಮಾಡ್ಕೊಬೋದು. ಫ್ರೆಂಡ್ಸ್, ಹೇರ್ ಕೇರ್ ಹೇಗೆ ಮಾಡಬೇಕು ಅನ್ನೋದಾದರೆ, ವಾರದಲ್ಲಿ 2 ಬಾರಿ ಅಥವಾ 1 ಬಾರಿ ಹೇರ್ ಮಾಸ್ಕ್ ಹಾಕ್ಕೊಬೇಕಾಗುತ್ತೆ, ಹೇರ್ ಪ್ಯಾಕ್ ಹಾಕ್ಕೊಬೇಕಾಗುತ್ತೆ. ಅಷ್ಟೇ ಅಲ್ಲದೆ 2-3 ಬಾರಿ ಆಯಿಲ್ ಮಸಾಜ್ ಮಾಡ್ಕೊಬೇಕಾಗುತ್ತೆ. ಮತ್ತು ಹೆಡ್ ಬಾತ್ ಒಂದು ಆಫ್ಟರ್ 8 ಅವರ್ಸ್ ಆದಮೇಲೆ ನಾವು ಮಾಡ್ಕೊಬೇಕು ಹೆಡ್ ಬಾತ್. ಅಷ್ಟೇ ಅಲ್ಲದೆ ಫ್ರೆಂಡ್ಸ್, ನಾವು ಡೈಲಿ 1-2 ಬಾರಿ ಆದ್ರೂ ತಲೆ ಬಾಚ್ಕೊಬೇಕಾಗುತ್ತೆ. ತಲೆ ಬಾಚ್ಕೊಳ್ಳೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಜಾಸ್ತಿಯಾಗಿ, ಇದರಿಂದ ನಮ್ಮ ಕೂದಲಿಗೆ ಅಗತ್ಯ ಇರುವಂತಹ ಪೋಷಕಾಂಶಗಳನ್ನೆಲ್ಲ ಬ್ಲಡ್ ನಮಗೆ ಸರ್ಕ್ಯುಲೇಟ್ ಮಾಡುತ್ತೆ, ಸಪ್ಲೈ ಮಾಡುತ್ತೆ. ಇದರಿಂದ ಕೂಡ ನಾವು ಹೇರ್ ಫಾಲ್ ಕಡಿಮೆ ಮಾಡ್ಕೊಬಹುದು. ಅಷ್ಟೇ ಅಲ್ಲದೆ ನಮ್ಮ ಕೂದಲು ತುಂಬ ಸೊಂಪಾಗಿ ದಟ್ಟವಾಗಿ ಬೆಳೆಯುತ್ತೆ. ಫ್ರೆಂಡ್ಸ್, ನೋಡಿದ್ರಲ್ವಾ ಹೇಗೆ ಮನೆಯಲ್ಲೇ ಒಂದು ಹರ್ಬಲ್ ಹೇರ್ ಆಯಿಲ್ ಮಾಡ್ಕೊಳ್ಬಹುದು ಅಂತ, ಈಸಿಯಾಗಿ ಅಂತ. ಇದನ್ನು ನೀವು ಕೂಡ ಮನೇಲಿ ಟ್ರೈ ಮಾಡಿ ನಿಮ್ಮ ಕೂದಲಿನ ಸಮಸ್ಯೆಗಳನ್ನು ಕಡಿಮೆ ಮಾಡ್ಕೊಂಡ್ಮೇಲೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಮಾಡಿರೋ ಈ ಒಂದು ಪ್ರಯತ್ನ ನಿಮಗೆ ಇಷ್ಟ ಆಗಿದೆ, ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಮತ್ತು ಇದುವರೆಗೂ ಯಾರು ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಒಂದು ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್ ಮೈ ವಿಡಿಯೋ.